ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ರಾಮಸಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಯುದ್ಧಕಾಂಡವನ್ನು ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ಕೊನೆಯ ಕಾಂಡ ಮುಂದುವರಿದ ಭಾಗ. ಗಗನದ ತಮಗಿಟ್ಟ ಕಾಂತಿಯ ಮೂಲದೊಳ್ಳಿರ್ಪಿಸಲೆಂದು ಕಾಯುತ್ತಲಿದ್ದಂತೆ ಶೋಭಿಸಿ ಬೆಳಗಿದ ದಿನಮಾಣಿ ಪೂರ್ವಾದಿ ಬಂದು ತೇರಿನೊಳ್ಪಾದುಕೆಗಳನ್ನಿಟ್ಟು ಹೊರಟಾರು ಬೀಳ್ಕೊಡೆ ಚಾಮರ ಸಹಿತ. ಮಂತ್ರಿ ಪುರೋಹಿತರೊಡಗೂಡಿ ಕೊಂಡನು ನಾರು ಬಟ್ಟೆಯ ನುಟ್ಟ ಭರತ. ಅಣ್ಣನ ಎದುರುಗೊಳ್ಳಲು ಬಂದ ಭರತಂಗೆ ಕಂಡಿಲ್ಲವನೆಂಬ ತವಕ. ಕಾತಾರದಿಂದಲೇ ಕತ್ತೆತ್ತಿ ಕಾದನು ದಶರಥಿಯ ಬರುವ ತನಕ. ಯಕ್ಷ ವೈಶ್ರವಣನ ದಿವ್ಯ ವಿಮಾನವು ಕೋಸಲದೆಲ್ಲಿಗೆ ಬರಲು ಸಾಕೇತವಾಸಿಗಳ್ ಜಯ ಜಯವೆಂದರು ರಾಮನ ಬರಮಾಡಿಕೊಳ್ಳಲು. ಸಮತಾಳ ತಾಣದಿ ಭೂಸ್ಪರ್ಶ ಮಾಡಲು ವಾಹನವಿಳಿಯಿತು ಕೆಳಗೆ. ನಮಿಸಿದ ಭರತನ ಹಿಡಿದೆತ್ತಿ ರಾಘವ ಕರೆದೊಯ್ದು ಪುಷ್ಪಕದೊಳಗೆ. ದಶರಥ ರಾಜನ 4 ಪುತ್ರರು ಒಂದೆಡೆ ಸೇರಿದರಂದು ಭರತ ಶತ್ರುಘ್ನರು ವಂದಿಸಿ ನಿಂದರು ರಾಮವ ಜಾನಕಿಯರ ಮುಂದು. ಕೌಸಲ್ಯೆಯನ್ನು ಕಂಡು ಸಾಂತ್ವನ ಬೇಳ್ದನು ಅಡಿಗಳಿಗೆರಗುತ್ತ ರಾಮ. ಮಣಿದ ಸುಮಿತ್ರೆಗೆ ಕೈಕೇಯಿ ಮಾತಿಗೆ ಬೆಸಗೊಳ್ಳುತ್ತಲೇ ಯೋಗಕ್ಷೇಮ. ಸುಗ್ರೀವನಿಗೆ ವಿಭೀಷಣನಿಗೆ ನಮಿಸಿದ ಪರಿಚಯ ಹೇಳುತ್ತಾ ಭರತ. ಅಂಗದ ಜಾಂಬವ ನಳಮೆ ನೀಲರಿಂಗೆಲ್ಲ ಅದರಪ್ಪುಗೆಯಿದ್ದ. ನಗರವಾಸಿಗಳೆಲ್ಲ ಸ್ವಾಗತ ಕೋರಲು ಪಾದುಕೆಗಳ ಹೊತ್ತು ತಂದ. ಅಣ್ಣನ ಪಾದಕ್ಕೆ ತುಡಿಸಿ ಹಾವುಗೆಗಳ ನಲಿದನು ಚರಣದೊಳ್ಮಣಿದು. ನೀನಂದ ನುಡಿಯಂತೆ ಆದರಿಸುತ್ತೀಹೆ ಮಮತೆಯಿಂ ಹೆತ್ತಬ್ಬೆಯನ್ನು. ರಾಘವ ನೀನಗಿಂದು ಒಪ್ಪಿಸುತ್ತಿರುವನು ಇಕ್ಷಾಕುವಿಷ್ಟರವನ್ನು. ನನ್ನ ಮನೋರಥ ಪೂರ್ಣಗೊಂಡಿಹುದೆಂದು ಮರಳಿ ನೀ ಬಂದಿರಲಾಗಿ. ರಾಮರಾಜ್ಯವನಿಂದು ರಾಮ ನೀ ವಹಿಸಿಕೋ ಎಂದನು ಸಂತೃಪ್ತನಾಗಿ. ನ್ಯಾಯದ ತೆರಿಗೆಯ ಧನಧಾನ್ಯಗಳ ರಾಶಿ ಬೊಕ್ಕಸದಲ್ಲಿ ತುಂಬಿಹುದು. ದಕ್ಷತೆ ವಿಶ್ವಾಸವಿಕ್ಕುವಂತ ಸೇನೆಯು ರಕ್ಷಣೆಯನ್ನು ಮಾಡಿತಿಹುದು. ಸುಗ್ರೀವ ಲಂಕೇಶ ಕಣ್ತುಂಬಿಕೊಂಡರು ಸೋದರ ವಾತ್ಸಲ್ಯ ಕಂಡು. ಮರುಗಿದರಿಬ್ಬರು ಬಾಳಿನೊಳಿಂತಹ ಸೌಭಾಗ್ಯ ಉಳಿದಿಲ್ಲವೆಂದು. ಭರತನಾಶ್ರಮದಲ್ಲಿ ಆದರದಿಂರಾಮ ಪುಷ್ಪಕವನು ಸಾರ್ದು ನಿಂದು. ಪೌಲಸ್ಯ ಪುತ್ರ ಕುಬೇರನ ಸನ್ನಿಧಿ ಸೇರೆಂದ ಕೈಗಳ ಮುಗಿದು. ಅಲಕೆಯ ಪುರವನ್ನು ಸೇರೆ ವಿಮಾನವು ಹಾರಿತುತ್ತರ ದಿಕ್ಕಿನೆಡೆಗೆ. ಮುಂದಿನ ಕಾರ್ಯವ ಕೇಳಲು ಶ್ರೀರಾಮ ಬಂದ ವಸಿಷ್ಠರ ಬಳಗಗಳಿಗೆ. ಭರತ ಸೌಮಿತ್ರಿಯರೊಂದಿಗೆ ಜಟೆಯ ವಿಸರ್ಜಿಸಿದನು ರಘುರಾಮ. ಮಂಗಳ ಸ್ನಾನವ ಮಾಡುತ್ತಲೆಲ್ಲರೂ ಧರಿಸಿದರುತ್ತಮ ಕ್ಷೋಮ. ಶತ್ರುಘ್ನನಾಣತಿಯಂತೆ ಸುಮಂತ್ರನು ರಥಸಿದ್ಧ ಮಾಡಿಸಿ ತಂದ. ಭವ್ಯವರುತ್ತವನೇಂದ್ರನೈಕ್ಷಾಕ ತುಂಬಲು ಜಯಘೋಷ ನಿನದ.
ಸಂತೋಷಗೊಂಡರು ದಶರಥಾಸಿಯರು ಸೀತೆಗೆ ಸಿಂಗಾರ ಮಾಡಿ. ವೈದೇಹಿ ಹೊರಬರಲಿ ಅಯೋಧ್ಯೆಯ ಪುರದೇವಿ ವಾನರ ಸ್ತ್ರೀಯರ ಕುಡಿ. ತೇರಿನೊಳ್ ಕಡಿವಾಣ ಕೈಗೆತ್ತಿ ಭರತನು ವಹಿಸಿದ ಸಾರಥ್ಯವನ್ನು. ಶ್ವೇತ ಚೈತ್ರವನೆತ್ತಿ ಶತ್ರುಘ್ನ ಹಿಡಿಯಲು ಲಕ್ಷ್ಮಣ ಚಾಮರವನ್ನು. ಕಲಶ ಕನ್ನಡಿಗಳ ಬಿಡಿದ ಮುತ್ತೈದೆಯರು ರಥದ ಮುಂಭಾಗದೊಳಿದಳು. ಶಂಖ ದುಂದುಭಿನಾದ ಮೇಳೈಸಿಕೊಂಡಿತು ಸ್ವಸ್ತಿ ವಾಚನ ಪಾಡುತ್ತಿರಲು. ವರ್ಣರಂಜಿತವಾಗಿ ಶೃಂಗಾರಗೊಂಡಿತು ಸಾಕೇತದ ರಾಜ ಬೀದಿ. ದಾರಿಯುದ್ದಕ್ಕೂ ಮಂದಿ ಪ್ರೀತಿರಿ ಸ್ವಾಗತ ಮಾಡಿದರಾರತಿ ಎತ್ತಿ. ಕಾನನ ವಾಸಕ್ಕೆ ಕೆರಳಿದ್ದ ದಿನವನ್ನು ಜ್ಞಾಪಿಸಿಕೊಳ್ಳುತ್ತ ರಾಮ. ತಂದೆಯ ನೆನೆಯಿ ಮಂದಿಗೆ ಹೊಕ್ಕ ಕಾಕುತ್ಸ ದಶರಥ ರಾಜ ಧಾಮ. ತಾಯಂದಿರನು ಕಂಡು ವಂದಿಸಿ ರಾಘವ ಬೇಡಿದ ಭರತನ ಕರೆದು. ತನ್ನ ರಾಮನೆಯನ್ನು ಪ್ರೀತಿಯಿಂದಲೇ ಮಿತ್ರ ಸುಗ್ರೀವನೊಂದಿಗೆ ಕುಡಿಸಿಲ್ಲ. ಭರತ ಶತ್ರುಘ್ನರು ವಾನರಾಧೀಶನ ಅರಮನೆಯೊಳ ಕರೆದೊಯ್ದ. ಆಪ್ತತೆಯಿಂದ ಅಪಚಾರವಗೈದರು ರಾಮನು ಸ್ನೇಹಿತ ಗಂದಂದು. ಧನ್ಯವಾದಗಳು.